ವಾಲ್ಯೂಮ್ ಸ್ಟಡಿ 1 ಚಾಪ್ಟರ್ 9 ಪೇಜ್ ನಂಬರ್ 107. ಈ ಮಹಾಜನ ಸಮೂಹಕ್ಕೆ ನಾವು ಸ್ಥಳವನ್ನು ಎಲ್ಲಿ ಕಂಡುಕೊಳ್ಳಬಹುದು? ನಾವು ಭೂಮಿಯನ್ನು ಅಳೆದು ನೋಡೋಣ. ಸಂಯುಕ್ತ ಸಂಸ್ಥಾನದ ಟೆಕ್ಸಾಸ್ ರಾಜ್ಯವು 237 ಚದುರಡಿ ಸ್ಥಳವನ್ನೊಳಗೊಂಡಿದೆ. 1 ಮೈಲಿಯಲ್ಲಿ 27,878,400 ಚದುರಡಿಗಳಿರುತ್ತವೆ. ಹೀಗೆ 6,607,180,800,000 ಚದುರಡಿಗಳು ಟೆಕ್ಸಾಸಿನಲ್ಲಿದೆ. ಪ್ರತಿಯೊಂದು ಮೃತ ಶರೀರವು 10 ಚದುರಡಿ ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಮತ್ತು ಟೆಕ್ಸಾಸನ್ನು ನಾವು ಸಮಾಧಿ ಸ್ಥಳವೆಂಬಂತೆ ನೋಡಬಹುದು. ಮತ್ತು ಈ ದರದಲ್ಲಿ ಅದು 660,718,080,000 ಮೃತದೇಹವನ್ನು ಅಥವಾ ಈ ಭೂಮಿಯ ಮೇಲೆ ವಾಸಿಸದ ನಮ್ಮ ಸಂತಾನದ ಸಂಖ್ಯೆಯ ಉತ್ಕೃಷ್ಟ ಅಂದಾಜಿನ ಸುಮಾರು 3 ಪಟ್ಟು ಜನರನ್ನು ಅದು ಇಟ್ಟುಕೊಳ್ಳಬಹುದಾಗಿದೆ. ನಿಂತಿರುವ ವ್ಯಕ್ತಿಯು 1¾ ಚದುರಡಿ ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತಾನೆ. ಈ ದರದಲ್ಲಿ ಈ ಲೋಕದ ಪ್ರಸ್ತುತ ಜನಸಂಖ್ಯೆಯು 1,400,000,000 ಜನರು 86 ಚದರ ಮೈಲಿಗಳ ಸ್ಥಳದಲ್ಲಿ ನಿಂತುಕೊಳ್ಳಬಹುದಾಗಿದೆ. ಈ ಕ್ಷೇತ್ರವು ಲಂಡನ್ ನಗರ ಅಥವಾ ಫಿಲಡೆಲ್ಫಿಯಾ ನಗರಕ್ಕಿಂತ ಬಹಳ ಕಡಿಮೆ ಪ್ರದೇಶವಾಗಿದೆ ಮತ್ತು ಐರ್ಲ್ಯಾಂಡ್ ದ್ವೀಪವು 32,000 ಚದರ ಮೈಲಿ ವಿಸ್ತಾರವುಳ್ಳದ್ದು. ನಮ್ಮ ಉತ್ಕೃಷ್ಟ ಅಂದಾಜಿನಲ್ಲಿಯೂ ಈ ಲೋಕದಲ್ಲಿ ಇದುವರೆಗೆ ಜೀವಿಸಿದ್ದ ಜನಸಂಖ್ಯೆಗಿಂತ 2ರಷ್ಟು ಹೆಚ್ಚು ಜನರಿಗೆ ನಿಲ್ಲುವ ಸ್ಥಳವನ್ನು ಒದಗಿಸಬಹುದಾಗಿದೆ. ಹೀಗಿರುವುದರಿಂದ ಈ ಅಪೇಕ್ಷಣೆಯನ್ನು ಇತ್ಯರ್ಥಪಡಿಸುವಲ್ಲಿ ಹೆಚ್ಚಿನ ತೊಂದರೆಯಾಗದು. ನಾವು ಯೆಶಾಯನ ಪ್ರವಾದನೆಯನ್ನು ಮನಸ್ಸಿಗೆ ತಂದುಕೊಳ್ಳುವಾಗ ಯೆಶಾಯ 35:1-6 ವಚನ: ಭೂಮಿಯು ಒಳ್ಳೆಯ ಬೆಳೆಯನ್ನು ಉತ್ಪನ್ನ ಮಾಡುತ್ತದೆ, ಮರುಭೂಮಿಯು ಹರ್ಷಿಸುತ್ತಾ ಗುಲಾಬಿ ಹೂವಿನಂತೆ ಅರಳುವುದು, ಒಣನೆಲದಲ್ಲಿ ನೀರು ಉಕ್ಕುವುದು, ಮರುಭೂಮಿಯಲ್ಲಿ ನೀರಿನ ಪ್ರವಾಹಗಳುಂಟಾಗುವವು, ಬೆಂಗಾಡು ಸರೋವರವಾಗುವುದು. ದೇವರು ತನ್ನ ಯೋಜನೆಯ ಎಲ್ಲ ಅಗತ್ಯತೆಗಳನ್ನು ಮುಂಚೆಯೇ ನೋಡಿದ್ದಾನೆ ಮತ್ತು ತನ್ನ ಜೀವಿಗಳ ಅವಶ್ಯಕತೆಗಾಗಿ ನೈಸರ್ಗಿಕ ಮಾರ್ಗದಲ್ಲಿ ಕಂಡುಬರುವುದನ್ನು ಹೇರಳವಾಗಿ ಒದಗಿಸುತ್ತಾನೆಂಬುದನ್ನು ಇದು ಸೂಚಿಸುತ್ತದೆ. ಪುನರ್ವಶಕ್ಕೆ ಎದುರಾಗಿ ವಿಕಾಸ ಸಿದ್ಧಾಂತ. ಪೂರ್ವ ಸ್ಥಿತಿಗೆ ಹಿಂದಿರುಗುವ ಮಾನವರ ಪುನರ್ವಶದ ಬಗ್ಗೆ ಇರುವ ಪರಿಶುದ್ಧ ಗ್ರಂಥದ ಸಾಕ್ಷ್ಯಗಳನ್ನು ಕೆಲವರು ವಿರೋಧಿಸಿ ಅದು ವೈಜ್ಞಾನಿಕ ಮತ್ತು ತತ್ವಶಾಸ್ತ್ರದ ಬೋಧನೆಗಳೊಂದಿಗೆ ಸಾಮರಸ್ಯವಿಲ್ಲದೆಂದು ಹೇಳಬಹುದು. ಇದು ಸಹಜವಾಗಿ ಕಾಣುವ ವೈಚಾರಿಕತೆಯಿಂದ ಈ 20ನೇ ಶತಮಾನದ ಶ್ರೇಷ್ಠ ಬುದ್ಧಿವಂತಿಕೆಯನ್ನು ನಮಗೆ ತೋರಿಸುತ್ತದೆ ಮತ್ತು ಅಭಿವೃದ್ಧಿಯ ಫಲಿತಾಂಶವೆಂದು ಅವರು ಪ್ರತಿಪಾದಿಸುವ ಬುದ್ಧಿವಂತಿಕೆಯ ಕೊರತೆಯುಳ್ಳ ಪ್ರಾಚೀನ ಮನುಷ್ಯರಿಗೆ ಹೋಲಿಕೆಯಾಗಿರಬೇಕು ಎಂಬುದಕ್ಕೆ ನಿರ್ಣಾಯಕ ಸಾಕ್ಷಿಯಾಗಿದೆ ಎಂದು ಹೇಳಿಕೊಳ್ಳುತ್ತಾರೆ. ಈ ದೃಷ್ಟಿಕೋನದಿಂದ ಪೂರ್ವಸ್ಥಿತಿಗೆ ಪುನರ್ವಶಗೊಳ್ಳುವುದು ಬಯಸಿದಕ್ಕಿಂತ ದೂರವಾಗಿದೆ ಮತ್ತು ಖಂಡಿತವಾಗಿ ಇದು ಆಶೀರ್ವಾದಕ್ಕೆ ವ್ಯತಿರಿಕ್ತವಾಗಿದೆ. ಮೊದಲ ನೋಟದಲ್ಲಿ ಅಂತಹ ವಿಚಾರಗಳು ಸಂತೋಷವಾಗಿರುವಂತೆ ಕಂಡುಬರುತ್ತವೆ. ಅನೇಕರು ಅದನ್ನು ಎಚ್ಚರಿಕೆಯಿಂದ ಪರಿಶೀಲಿಸದೆ ಸತ್ಯವೆಂದು ಒಪ್ಪಿಕೊಳ್ಳುತ್ತಾ ಒಲವು ತೋರುತ್ತಾರೆ. ಪ್ರಸಿದ್ಧ ಬ್ರೂಕ್ಲಿನ್ ಬೋಧಕನೊಂದಿಗೆ ಹೇಳುವುದಾದರೆ, ಆ ದಾಮನು ಬೀಳುವುದಾದರೆ ಅವನ ಪತನ ಬೀಳುವಿಕೆ ಮೇಲ್ಮುಖವಾಗಿತ್ತು ಮತ್ತು ನಾವು ಅವನ ಮೂಲ ಸಿದ್ಧಾಂತ ಹೆಚ್ಚು ವೇಗವಾಗಿ ಬೀಳುವುದು ನಮಗೆ ಮತ್ತು ಸಂಬಂಧಪಟ್ಟ ಎಲ್ಲರಿಗೂ ಉತ್ತಮವಾಗಿದೆ. ದೇವರಿ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.